ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಪೂರ್ಣಿಮಾಸ್ ವರ್ಲ್ಡ್. ನಾನು ಪೂರ್ಣಿಮಾ. ಇವ್ರೇನು ಕೇಕ್ ಕಟ್ ಮಾಡಾಕತ್ತಾರ, ಏನು ಸೆಲೆಬ್ರೇಷನ್ ಮಾಡಾಕತ್ತಾರ ಅಂದ್ಕೊಂಡಿರಿ. ಏನಿಲ್ಲ, ನಮ್ಮದು ಇದು 6th ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ. May 1 ನಮ್ಮದು ಆ್ಯನಿವರ್ಸರಿ ಇತ್ತು. ಹಾಗೆ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ನಮ್ಮ ಮನೆಯವರು ಹೊರಗೆ ಹೋಗೋರಿದ್ದರು, ಅದಕ್ಕಂತ ಹೇಳಿ ಸ್ವಲ್ಪ ಹಾಗೆ ಕೇಕ್ ಕಟ್ ಮಾಡಿ ಅಷ್ಟೇ ಸುಮ್ಮನಾದ್ವಿ. ಮತ್ತೇನು ಸೆಲೆಬ್ರೇಟ್ ಮಾಡಲಿಲ್ಲ. ಹಾಗೆ ಅದ್ರದ್ದು ನಿಮ್ಮ ಕುಟಾಗಿ ಶೇರ್ ಮಾಡೋಣ ಅಂಥೇಳಿ ಒಂದೆರಡು ಫೋಟೋಸ್ ನಿಮ್ಮ ಕುಟಾಗಿ ಶೇರ್ ಮಾಡಾಕತ್ತೀನಿ. ಹಾಗೆ ಇನ್ನೊಂದು ಖುಷಿ ವಿಚಾರ ಏನಂತಂದ್ರೆ, ನಾವು ಹೊಸ ಕಾರ್ ತೊಗೊಂಡ್ವಿ. ಯಾವುದಪ್ಪ ಅಂತಂದ್ರೆ ಮಹೀಂದ್ರಾ ಅವ್ರದ್ದು XUV700. ನೋಡ್ರಿ ಹಿಂಗೈತಿ. ಗಾಡಿ ಮಾತ್ರ ಭಾರಿ ಚಂದ ಐತಿ, ಜಬರ್ದಸ್ತ್ ಐತಿ. ಫೀಚರ್ಸು ಅಷ್ಟು ಚಲೋ ಅದಾವಂತ ನನಗೆ ಗೊತ್ತಾಗೋದಿಲ್ಲ, ನಮ್ಮ ಮನೆಯವ್ರು ಹೇಳತ್ತೀನಿ. ಅವ್ರಿಗೆ ಡ್ರೈವಿಂಗಿಂದು ಮತ್ತು ಬೈಕ್ ರೈಡಿಂಗಿಂದು ಸ್ವಲ್ಪ ಕ್ರೇಜ್ ಐತಿ. ಆಗಾಗ ಸೋಲೋ ರೈಡು ಹಂಗೆ ಟ್ರಿಪ್ಪು ಅದೆಲ್ಲ ಹೋಗ್ತಿರ್ತಾರೆ. ನೋಡ್ರಿ ಎಷ್ಟು ಚಂದ ಕಾಣಿಸ್ತೈತಿ ಗಾಡಿ, ಮುಂದೆಲ್ಲ ಭಾರಿ ಐತಿ. ನಮ್ಮ ಮನ್ಯಾಗ ಯಾವುದೇ ಗಾಡಿ ತೊಗೊಂಡ್ರು ನಾವು ಫಸ್ಟು ಸವದತ್ತಿ ಎಲ್ಲಮ್ಮ ನಮ್ಮ ಮನೆ ದೇವರು ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಹಂಗೆ ನಮ್ಮ ಕಸಿನ್ ಸಿಸ್ಟರ್ ಬಂದಿದ್ಲು, ಆಕಿನೂ ಕರ್ಕೊಂಡು ಹೊಂಟೇವಿ. ದೇವಿ ದರ್ಶನ ಆಗತ್ತೆ, ಪೂಜೆ ಆಗತ್ತೆ, ಹಂಗೆ ಪ್ಲಸ್ ಲಾಂಗ್ ಡ್ರೈವ್ ಟೈಪ್ ಆಗತ್ತೆ ಅಂತೇಳಿ ಹೊಂಟೇವಿ. ಹಂಗೆ ಸ್ವಲ್ಪ ಆಗಾಗ ಗಾಡಿ ತೋರ್ಸಾತೀನಿ. ನನ್ನ ಮಗಳಂತೂ ಸನ್ ರೂಫ್ ತೆಗೆದು ತಾನೇ ಎದ್ದು ನಿಂತ್ಬಿಟ್ಲು ಒಬ್ಬೇಕೇನ. ಆಕೆ ಫುಲ್ ಎಂಜಾಯ್ ಮಾಡ್ತಾಳೆ. ನೀವೆಲ್ಲರ ಕರ್ಕೊಂಡು ಹೋಗ್ರಿ, ನೀವು ಫುಲ್ ಅದ್ರಾಗ ಒಟ್ಟೇನ ಮಜಾ ಮಾಡ್ತಾಳೆ ಆಕೆ. ಆಕೆ ನೋಡಿದ್ರೆ ಖುಷಿ ಆಗತ್ತೆ. ಹಂಗೆ ಎಂಜಾಯ್ ಮಾಡೋರು ನೋಡಿದರೆ ನಾವು ನಮಗೂ ಒಂದು ಸ್ವಲ್ಪ ಪುಷಪ್ ಮಾಡ್ದಂಗೆ ಆಗತ್ತೆ. ಮೊದಲು ನನ್ನ ಮಗ ಬರಾಕತ್ತಿದ್ದಿಲ್ಲ, ಆಕಿನ ನೋಡಿ ಆಮೇಲೆ ಅವ ಬಂದ ನೋಡ್ರಿ. ಎಂಜಾಯ್ ಮಾಡ್ಕೊತ ಹೊಂಟೇವಿ. ದಿಯಾ ನನ್ನ ಮಗಳ ಹೆಸರು. ಆಕಿನ ನೋಡ್ರಿ, ಅವ್ರ ಪಪ್ಪನ ತೊಡೆ ಮೇಲೆ ಕೂತ್ಕೊಂಡು ಡ್ರೈವಿಂಗ್ ಸೀಟ್ ಮೇಲೆ ಕೂತ್ಕೊಂಡು ಬರ್ತೇನಂತಾಳೆ ಆಕಿ. ತೇಜ ನನ್ನ ಮಗನೂ ಸಣ್ಣವಿದ್ದ ಹಿಂಗೆ ಮಾಡ್ತಿದ್ದ, ಈಗೂ ಕುಂದಿರ್ತಾನೆ ಒಂದೊಂದು ಸಾರಿ. ಈಗ ನಾವು ಹಂಗೆ ಎಂಜಾಯ್ ಮಾಡ್ಕೊತ ಸವದತ್ತಿ ರೀಚ್ ಆದ್ವಿ. ಅಲ್ಲಿ ಒಳಗಡೆ ಫೋಟೋ ತೆಗಿಯೋಕೆ ಅಲಾವಿಲ್ಲ, ಸೊ ಅದಕ್ಕೆ ನಾನು ಗೋಪುರದಷ್ಟು ತಗೊಂಡೆ. ಫಸ್ಟ್ ದೇವಿ ದರ್ಶನ ಅದೆಲ್ಲ ಮಾಡಿಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡು ಆಮೇಲೆ ಅರ್ಚಕರು ಸಿಕ್ಕಿದ್ರು, ಅವ್ರನ್ನ ಕರ್ಕೊಂಡು ಬಂದು ಗಾಡಿ ಪೂಜೆ ಮಾಡಿಸಿದ್ವಿ. ಅವರ ಎಲ್ಲ ಪೂಜೆ ಮಾಡಿ ಇದು ಮಾಡಿದ್ರು. ಕರ್ಪೂರ ಬೆಳಗಿ ಕಾಯಿ ಹೊಡ್ಯಾಕತ್ತಾರ. ಎಲ್ಲ ಪೂಜೆ, ದೇವಿ ದರ್ಶನ ಹಂಗೆ ಎಲ್ಲ ಚಲೋ ಆಯ್ತು. ಹೋಗಿದ್ದು ಎಲ್ಲ ಸರಳವಾಗಿ ಆಯಿತು, ಏನೂ ತೊಂದರೆ ಆಗಲಿಲ್ಲ. ಖುಷಿ ಆಯಿತು. ದೇವಿದಂತೂ ಗರ್ಭಗುಡಿಯೊಳಗೆ ಹೋಗಿ ದರ್ಶನ ಮಾಡಿದ್ವಿ. ಹಂಗೆ ಪೂಜೆ ಮುಗಿಸ್ಕೊಂಡು ನಾವು ವಾಪಸ್ ಬಂದ್ವಿ. ಇದು ನೋಡ್ರಿ ಮಲಪ್ರಭಾ ನದಿ. ಹಂಗೆ ಸ್ವಲ್ಪ ಕ್ಲಿಯರಾಗಿ ಬಂದಿಲ್ಲ, ಆದರೂ ಕ್ಯಾಪ್ಚರ್ ಮಾಡೀನಿ. ಆಕಾಶ ಮತ್ತು ನೀರು ಎರಡೂ ಒಂದಾದ ರೀತಿಯಾಗ ಕಾಣಕತ್ತಿತ್ತದು ನೋಡಿ ಭಾಳ ಖುಷಿ ಆಯ್ತು. ಆ ಥರ ಅವಿವಾಗ ಹೋದ ಸತ್ಕೊಮ್ಮೆ ಸಿಗ್ತೈತೆ ನಮಗೆ. ಹಂಗೆ ನಾವೆಲ್ಲ ಮುಗಿಸ್ಕೊಂಡು ವಾಪಸ್ ಹೊಂಟೇವಿ ಮನೆಗೆ. ಇವತ್ತಿಂದು ಲಾಗ್ ಹೆಂಗೆ ಅನ್ನಿಸ್ತು ಅಂಥೇಳಿ ಪ್ಲೀಸ್ ಕಮೆಂಟ್ನಾಗ ತಿಳಿಸ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಶೇರ್ ಮಾಡಿರಿ. ಥ್ಯಾಂಕ್ ಯು.